ಆದರೆ 9 ವಾರ ಮಾಡಬೇಕು ನಿಂಬೆಣ್ಣು ದೀಪ. ಮೊದಲನೇ ವಾರ 1 ನಿಂಬೆಣ್ಣು 2 ದೀಪ, 2ನೇ ವಾರ 2 ನಿಂಬೆಣ್ಣು 4 ದೀಪ. ಹಂಗೆ ಹೆಚ್ಚಿಸ್ತಾ ಹೋದರೆ ನಮಗೆ ಯಾವುದೇ ಒಂದು ಕೆಲಸಗಳಲ್ಲೂ ಬೇಗ ಅಭಿವೃದ್ಧಿ ಆಗುತ್ತೆ. ಈಗ ನಮಗೆ ಗಂಡು ಮಕ್ಕಳಿಲ್ಲ, ಸೊ ನಮ್ಮ ಅಕ್ಕನ ಮಗ ನಮಗೆ ಕೈ ಜೋಡಿಸಿದ್ದಾರೆ. ಸೊ ಅವನು ಜಯಸೂರ್ಯ ಅಂತ. ಈಗ ಅವನು ಅಭಿಷೇಕ ಮಾಡೋದ್ರಲ್ಲಿ ಮತ್ತು ಅಲಂಕಾರ ಮಾಡೋದ್ರಲ್ಲಿ ನಮ್ಮ ಜೊತೆ ಕೈ ಜೋಡಿಸಿ ಸುಮಾರು 3 ವರ್ಷದಿಂದ ನಮ್ಮ ಜೊತೆ ಇದ್ದಾರೆ. ಸಣ್ಣ ಪುಟ್ಟ ವ್ಯವಹಾರಗಳು ಮಾಡೋರು ಅಥವಾ ಏನೇ ಒಂದು ತೊಂದರೆಗಳಿದ್ದರೆ ಈ ವ್ಯವಹಾರಕ್ಕೋಸ್ಕರ ಬೂದುಗುಂಬಳ ಕೈನಲ್ಲಿ ದೀಪ ಅಂಟಿಸಿದ್ರೆ ಖಂಡಿತವಾಗ್ಲೂ ವ್ಯವಹಾರ ಏನೇ ಕೈಗೂಡಬೇಕಾದರೂ ಅದು ಯಾವುದೇ ದೃಷ್ಟಿ ತಡೆ ಏನೂ ಇಲ್ಲದೆ ವ್ಯಾಪಾರ ವ್ಯವಹಾರ ಅಭಿವೃದ್ಧಿ ಆಗುತ್ತೆ. ಮತ್ತು ಈ ಬೆಲ್ಲದ ಆರತಿ ಅಂದರೆ ನಾನು ಆಗಲೇ ಹೇಳ್ದಂಗೆ ಕೆಲವರಿಗೆ ಮದುವೆ ಆಗಲ್ಲ, ಸೊ ಅಂಥ ಅಥವಾ ಮದುವೆ ಆಗಿ ಬಿಟ್ಟೋಗಿರ್ತಾರೆ, ಅಂಥವರು ಬೆಲ್ಲದ ದೀಪ ಅಂಟಿಸಿದ್ರೆ ಖಂಡಿತವಾಗ್ಲೂ ಅವರಿಗೆ ಆ ಮದುವೆ ಜೀವನದಲ್ಲಿ ಚೆನ್ನಾಗಿರ್ತಾರೆ ಅನ್ನೋದು ಒಂದು ವಾಡಿಕೆ. ನಿಂಬೆಹಣ್ಣಿಂದು ನಮ್ಮ ಹರಕೆಗಳು ಏನಿದೆಯೋ ಅದು ಈಡೇರಲಿ ಅಂತ ಅದು ಅವ್ರವ್ರ ಮನಸ್ಸು ಇಷ್ಟಾರ್ಥಕ್ಕೆ ನಡೆಸ್ಕೊಡ್ತಾರೆ. ಬಟ್ ಇದು ಶುಭ ಕಾರ್ಯಕ್ಕೆ ಅಂದರೆ ಬೆಲ್ಲದ ದೀಪ ಅಂಟಿಸಿದ್ರೆ ಖಂಡಿತವಾಗ್ಲೂ ಮದುವೆದು ಅಥವಾ ಏನೇ ಒಂದು ನಮ್ಮ ಒಂದು ಜೀವನದಲ್ಲಿ ತೊಂದರೆಗಳಿಗೆ ಶುಭ ಕಾರ್ಯ ಆಗಬೇಕು ಅಂದರೆ ಬೆಲ್ಲದ ದೀಪ ಅಂಟಿಸು. ಬೆಲ್ಲದ್ದು ನಿಂಬೆಹಣ್ಣದು ನೀವು ಪ್ರತಿ ವಾರ ಮಾಡೋದು ನಡೆಯುತ್ತೆ, ಅದು 9 ವಾರ ಮಾಡಬೇಕು. ಬೂದುಗುಂಬಳಕಾಯ್ದು 3 ವಾರ ಮಾಡಬೇಕು, ಅಂದರೆ 3 ಅಷ್ಟಮಿ. 3 ಅಷ್ಟಮಿ ಎಷ್ಟೊತ್ತಿಗೆ ನೀವು ಎಲ್ಲ ಏನು ಕಾರ್ಯ ಅಂದ್ಕೊಂಡಿರ್ತೀರೋ ಅದು ಕೆಲಸ ಆಗುತ್ತೆ.